ಕನ್ನಡ ನಾಡಿನ ಮಗಂದು ಕರ್ನಾಟಕ ಕನ್ನಡ ಮಗಂದು, ಕನ್ನಡ ನಾಡಿನ ಮಗಂದು ಕರ್ನಾಟಕದ ಮಗಂದು. ನೀ ತಿನ್ನೋ ಅನ್ನ ಕನ್ನಡದು, ನೀ ತೊಡುವ ಬಟ್ಟೆ ಕನ್ನಡದು, ನಿನ್ನ ಬದುಕೆ ಕನ್ನಡ ಋಣದು, ಕಲಕೋ ಋಣ ತೀರ್ಸೋದು. ಕನ್ನಡ ನಾಡಿನ ಮಗಂದು ಕರ್ನಾಟಕ ಕನ್ನಡ ಮಗಂದು, ಕನ್ನಡ ನಾಡಿನ ಮಗಂದು ಕರ್ನಾಟಕದ ಮಗಂದು. ಯಾವುದೋ ರಾಜ್ಯದಿಂದ ಬರ್ತೀರಿ, ಎಲ್ಲಿಂದ ಬರ್ತೀರಿ, ಎದಿ ಮ್ಯಾಗೆ ನಂಗೆ ಹಿಡಿದು ಎಲ್ಲಿಂದ ಬಂದು, ಯಾವ ಊರು, ಯಾವ ಜಾತಿ, ಯಾವ ಧರ್ಮ, ಯಾವ ಕುಲ, ಯಾವ ಗೋತ್ರ ಏನೂ ಕೇಳಿಲ್ಲ, ಕೇಳೋದು ಇಲ್ಲ. ಅಷ್ಟರ ಮಟ್ಟಿಗೆ ಕನ್ನಡಿಗರು ಕೆಟ್ಟೋರೂ ಅಲ್ಲ. ಬೇಜಾರೇನಪ್ಪ ಅಂದ್ರೆ ಬರ್ತೀರಿ, ಏನೂ ಇಲ್ದಂಗೆ ಬರ್ತೀರಿ, ದುಡಿಯಾಕಂತ ಬರ್ತೀರಿ, ದುಡಿತೀರಿ, ಚೆಂದಾಗಿ ಬದುಕು ನಡೆಸ್ತೀರಿ, ಚೆಂದಾಗಿ ಬಾಳ್ತೀರಿ, ದುಡ್ಡು ಮಾಡ್ಕೊತೀರಿ. ಹೋಗೋ ಹೊತ್ನ್ಯಾಗ ಏನಾರ ಒಂದು ಋಣ ಇಲ್ಲದ ಮಾತು ಹೋಗ್ಬಿಡ್ತೀರಿ. ಕರ್ನಾಟಕಕ್ಕೂ ನಮಗೆ ಋಣನೇ ಇಲ್ಲೇನೋ, ಈ ಋಣದಾಗ ನಾವು ಬದುಕ್ತಾನೆ ಇಲ್ಲೇನೋ, ಈ ಕನ್ನಡದ ಋಣ ನಾವು ತೊಗೊಂಡು ಹೋಗ್ತಾ ಇಲ್ಲೇನೋ ಅನ್ನೋರ ಮಟ್ಟಿಗೆ ಮಾತಾಡ್ತಿರಲ್ಲ, ಅದು ಭಾಳ ಬೇಸರ ಆಕೈತಿ. ಇದು ಹಿಂಗೆ ಮುಂದುವರೆದು ಹೊಂಟ್ರೆ ನಾವು ಬರೀ ಕನ್ನಡಿಗರಾಗಿ ಉಳಿಯೋಕೆ ಸಾಧ್ಯ ಇಲ್ಲ, ಕನ್ನಡಿಗರಾಗಿ ಉಳಿಯಂಗಿಲ್ಲ. ಭಾಳ ಹೇಳಕತ್ತೀನಿ ನಾನು. ನಮ್ಮ ನೆಲದಾಗಿದ್ದು, ನಮ್ಮ ಕರ್ನಾಟಕದಾಗಿದ್ದು, ನಮ್ಮ ರಾಜ್ಯನ ಬಿಟ್ಟು ಕೊಡ್ರಿ ಅನ್ನೋ ಮಕ್ಕಳು ತುಂಬಿ ತುಳುಕದಾಗ, ಇದೇ ರಾಜ್ಯದಾಗ, ಇದೇ ಮಹಾರಾಷ್ಟ್ರದವ್ರ, ಇದೇ ಕರ್ನಾಟಕದಾಗಿರೋ ನಿಪ್ಪಾಣಿನ ನಮಗೆ ಕೊಡ್ರಿ ಅಂತಾರವ್ರು, ಬೆಳಗಾವನ ನಮಗೆ ಕೊಡ್ರಿ ಅಂತಾರವ್ರು. ತಿಂತಾ ಇರೋದಿಲ್ಲಿ ಅನ್ನ, ತೊಡ್ತಾ ಇರೋದಿಲ್ಲಿ ಬಟ್ಟೆ, ಮೆರೆಸ್ತಾ ಇರೋದು ಮಹಾರಾಷ್ಟ್ರನ. ತಿಂದು ಮನೆಗೆ ಅನ್ನ, ತಿಂದು ಮನೆಗೆ ಕನ್ನ ಹಾಕೋದು ಅಂತಾರಲ್ಲ, ಹಿಂಗೆ. ಅದಕ್ಕೆ ಬರ್ರಿ, ಎಲ್ಲಿಂದೆಲ್ಲ ಬರ್ತೀರಾ, ಬರ್ರಿ, ದುಡೀರಿ, ತಿನ್ನಿರಿ, ಮಜಾ ಮಾಡಿಕೊಂಡು ಹೋಗ್ರಿ, ಏನು ತೊಂದರೆ ಇಲ್ಲ. ಹೋಗಬೇಕಾದ್ರಾಗ ನಾವೇನು ಬೇರೆ ರಾಜ್ಯದಿಂದ ಬಂದವ್ರು ಎಲ್ಲರೂ ಹೊರಟು ಹೋಗಿಬಿಟ್ರೆ ಕರ್ನಾಟಕದಾಗ ಏನೂ ಉಳಿಯಂಗಿಲ್ಲ. ಕರ್ನಾಟಕ ತೆರವಾಗಿ ಹೋಗ್ಬಿಡ್ತೈತಿ, ಕರ್ನಾಟಕ ಖಾಲಿಯಾಗಿ ಹೋಗ್ಬಿಡ್ತೈತಿ ಅಂತೀರಲ್ಲ, ಅದು ಭಾಳ ಬೇಸರ ಆಗೈತೆ ನಮಗೆ. ಕರ್ನಾಟಕ ಯಾವತ್ತೂ ಖಾಲಿ ಆಗಂಗಿಲ್ಲ, ಕರ್ನಾಟಕ ಯಾವತ್ತೂ ಖಾಲಿ ಆಗಂಗಿಲ್ಲ. ನೀವಿಲ್ಲ ಅಂದ್ರೆ ಇಲ್ಲಿ ಕೆಲಸ ನಿಲ್ಲೋದೇ ಇಲ್ಲ. ನಮಗೆ ಕೆಲಸ ಇಲ್ಲ ಅಂತ ಸಾಯಕತ್ತಾರ ಮಂದಿ. ಬೆಂಗಳೂರು ಬರಕ್ಕೆ ನಮ್ಮ ಜನನ ಬೆಂಗಳೂರಾಗ ಕೆಲಸ ಇಲ್ಲ ಅಂತ ಬಡ್ದಾಡಕಂತಾರೆ. ಅಂಥ ಟೈಮಿನಾಗ ನೀವು ಬಂದು ನಾವು ಇಲ್ಲಿಂದ ಖಾಲಿ ಮಾಡಿಬಿಟ್ಟು ನಾವು ಇಲ್ಲಿ ಇದ್ದುಕೊಂಡು ಕರ್ನಾಟಕದಾಗ ಇದ್ದುಕೊಂಡು ಕನ್ನಡ ನಾಡಿನ ಅನ್ನ ತಿಂದು ಊಟ ಮಾಡಿ ಇಲ್ಲಿದ್ದ ಮಂದಿಗೆ ಬೈದು ನಮ್ಮ ಮೇಲೆ ಅನ್ಯಾಯ ಹೊರಿಸ್ತೀರಿ ಅಂದ್ರೆ ನಮಗೆ ತಡ್ಕೊಳ್ಳೋಕೆ ಆಗೋದಿಲ್ಲ, ಆಗೋ ಮಾತು ಸಾಧ್ಯ ಇಲ್ಲ. ಕನ್ನಡ ನಾಡಿನ ಪರಂಪರೆಯಿಂದ ಯಾವುದಾದ್ರೂ ಒಂದು ಹೋರಾಟವನ್ನು ಸದ್ಯದ್ರಾಗ ಕೈಗೊಳ್ಳುತ್ತೀವಿ. ನಿಮ್ಮಂಥ ಮುಟ್ಟಾಳರಿಗೆ, ಬುದ್ಧಿಮಾಂದ್ಯರಿಗೆ ಬುದ್ಧಿಯನ್ನು ಕಲಿಸ್ತೀವಿ, ಶಪಥ ಮಾಡಿ ಹೇಳ್ತೀವಿ. ಜೈ ಕನ್ನಡಿಗ, ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.